Hello everyone. I'm Dr. Rajesh, consultant physician working in North Bangalore Navachitra Hospital. I have around more than 14 years of experience. I'm an alumni from my MS Ramaya Medical College. I done my MBBS there. MBBS. After that, I finished my MD Medicine from Bangalore Medical College. Following that, I cleared DNB Internal Medicine. During these 14 years, I had a privilege to work in a teaching hospital, privilege to work in a corporate hospital, privilege to work as a consultant. Even around 3 to 4 years, I worked in periphery also. I worked in Karimnagar, Anantpur, Hindupur, and most of the hospitals in North Bangalore or Yelahanka to be more specific. So I have seen variety of the scenarios. I have seen patient profiles, but most of the time, basic remains the basic. So today the topic selected is for the highlight of the education purpose is in a COPD. I'll be taking more in Kannada so that it will become easy for everyone to go through it. So ಇಂಗ್ಲಿಷ್ ಟರ್ಮಿನಾಲಜಿ ಇಂಗ್ಲೀಷಲ್ಲಿ ಸಿ ಒ ಪಿ ಡಿ ಅಂದರೆ ಯಾರಿಗೆ ಆಗಲಿ 3 ತಿಂಗಳಿಂದ ಜಾಸ್ತಿ ಕೆಮ್ಮು ಕಫ ಉಸಿರು ಕಷ್ಟ ಆಗ್ತಿದೆ ಅನ್ನೋರಿಗೆ ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಏರ್ವೇ ಡಿಸೀಸ್ ಅಂತಾರೆ. ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಥವಾ ಸಿ ಒ ಪಿ ಡಿ ಇಸ್ ಒಂದು ಕಾಯಿಲೆ ಅಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಾವು ಶುಗರ್ ಅಂದಿದ ತಕ್ಷಣ ಶುಗರ್ ಒಂದು ಕಾಯಿಲೆ ಅಲ್ಲ, ಶುಗರಲ್ಲಿ ಡಿವಿಷನ್ ಇದ್ದಂಗೆ 5 ಟೈಪ್ಸ್ ಇದೆ, ಟೈಪ್ 1 ಟು ಟೈಪ್ 5. ಅದೇ ಥರ ಸಿ ಒ ಪಿ ಡಿಯಲ್ಲಿ ಮೇನ್ ಆಗಿ 2 ಥರ ವಿಭಾಗ ಮಾಡ್ತೀವಿ. ಒಂದು ಕ್ರೋನಿಕ್ ಬ್ರಾಂಕೈಟಿಸ್ ಅಂತ, ಇನ್ನೊಂದು ಎಂಫೈಸಿಮಾ ಅಂತ. ಏನೇ ಡಿವೈಡ್ ಮಾಡಿದ್ರು ಪ್ರೆಸೆಂಟೇಷನ್ ಅಥವಾ ಸಮಸ್ಯೆಗಳು ಅಥವಾ ಯಾರು ಕಾಡುತ್ತೋ ಸೇಮ್ ಜನರಲ್ ಪಾಪ್ಯುಲೇಷನ್ ಇರ್ತಾರೆ. ಅಂದರೆ ಮಿಡ್ಲ್ ಏಜ್ ಪೀಪಲ್ ಮೋಸ್ಟ್ ಆಫ್ ದ ಟೈಮ್, ಅಂದರೆ ತುಂಬ ಸರಿ 25 ರಿಂದ 40 ವರ್ಷದವರಿಗೆ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಐದರ್ ಸ್ಮೋಕಿಂಗ್ ಮಾಡ್ತಿರ್ತಾರೆ, ಇಲ್ಲ ಡಸ್ಟಿ ವೆದರ್ ಇರ್ತಾರೆ, ಅಥವಾ ಇವಾಗ ಮೈನಿಂಗ್ ಇಂಡಸ್ಟ್ರಿಯಲ್ಲಿ ಇರ್ಬೋದು, ತುಂಬ ಸಲ ಪೋಲ್ಟ್ರಿಲಿ ವರ್ಕ್ ಮಾಡೋರು ಇರ್ಬೋದು, ಅಥವಾ ತೋಟದಲ್ಲಿ ಕೆಲಸ ಮಾಡೋರು ತುಂಬ ಸರಿ ಮೆನ್ಯೂರ್ ಆಗಲಿ ಗೊಬ್ಬರ ಹಾಕೋರಾಗಿರ್ಬೋದು. ಯಾವುದೇ ಇಂಡಸ್ಟ್ರಿಯಲ್ ಆಗಲಿ ಧೂಳು ಬರೋವಂಥದ್ದು, ತುಂಬ ಸರಿ ಗಾರ್ಮೆಂಟಲ್ಲಿ ವರ್ಕ್ ಮಾಡೋದು ಫೈನ್ ಡಸ್ಟಿಂದನೂ ಈ ಕಾಯಿಲೆ ಬರ್ಬೋದು. ಅಂದರೆ ಯಾರು ಸ್ಮೋಕ್ ಮಾಡ್ತಾರೋ, ಯಾರು ಡಸ್ಟ್ ವಾತಾವರಣದಲ್ಲಿ ಬೆಳೀತಾರೋ ಅಂಥವ್ರಿಗೆ ಶ್ವಾಸಕೋಶದ ಸಮಸ್ಯೆ ಬರೋ ಸಾಧ್ಯತೆ ಜಾಸ್ತಿ. ಎಲ್ಲರೂ ಶುಗರು, ಬಿ ಪಿ, ಕೋವಿಡು, ಆಕ್ಸಿಡೆಂಟ್ಸು, ಹಾರ್ಟ್ ಅಟ್ಯಾಕು, ಸ್ಟ್ರೋಕ್ ಬಗ್ಗೆ ಮಾತಾಡ್ತಿದ್ರೆ ನಾವು ಯಾಕೆ ಶ್ವಾಸಕೋಶದ ಕಾಯಿಲೆ ಬಗ್ಗೆ ಮಾತಾಡ್ತಾ ಇದೀವಿ, ಸಿ ಒ ಪಿ ಡಿ ಬಗ್ಗೆ ಮಾತಾಡ್ತಾ ಇದೀವಿ. ಹಾರ್ಟ್ ಅಟ್ಯಾಕ್ ಆಗಲಿ, ಸ್ಟ್ರೋಕ್ ಆಗಲಿ, ಶುಗರ್ ಆಗಲಿ, ಬಿ ಪಿ ಆಗಲಿ ದೊಡ್ಡ ಮರಣಾಂತಿಕ ಕಾಯಿಲೆಗಳು, ಅಂದರೆ ಸಾವು ಜಾಸ್ತಿ ಆಗ್ತವೆ. ಅವು ಬಿಟ್ಟರೆ ಅದ್ರ ಹಿಂದ್ಗಡೆ ಅಥವಾ ನೆಕ್ಸ್ಟ್ ಕಾಮನ್ ಆಗಿ ತುಂಬ ಜನಕ್ಕೆ ಕಾಯಿಲೆಗೆ ಈಡು ಮಾಡೋದಾಗ್ಲಿ, ಸಮಸ್ಯೆ ಬರುವಂಥವಾಗಲಿ ಶ್ವಾಸಕೋಶ ಸಮಸ್ಯೆಗಳು. ಶ್ವಾಸಕೋಶ ಸಮಸ್ಯೆಗಳು ಬರೀ ಸ್ವಲ್ಪ ಜನಕ್ಕೆ ಮಾತ್ರ ಬರುತ್ತೆ ಆ ಥರ ಇಲ್ಲ. ಅಂದರೆ ತುಂಬ ಜನಕ್ಕೆ ಇದ್ರದ್ದು ಅಫೆಕ್ಟ್ ಆಗುತ್ತೆ. ಬಟ್ ಸಮಸ್ಯೆ ಏನು ಅಂದರೆ ಶುಗರು, ಬಿ ಪಿ ಥರ ಒಂದ್ಸರಿ ಈ ಕಾಯಿಲೆಗೆ ಸಿಕ್ಕಾಕೊಂಡ್ರೆ ಅಥವಾ ಕಾಯಿಲೆ ಬಂತು ಅಂದರೆ ಅದರಿಂದ ವಿಮುಕ್ತಿನೇ ಇಲ್ಲ. ಇರೋವರೆಗೂ ಈ ಕಾಯಿಲೆಯಿಂದ ಸಮಸ್ಯೆ ಬರ್ತಾನೆ ಇರುತ್ತೆ. ಕರೆಕ್ಟಾಗಿ ಚಿಕಿತ್ಸೆ ಕೊಟ್ಟಿಲ್ಲ, ಕರೆಕ್ಟಾಗಿ ಕಾಯಿಲೆದು ತಿಳ್ಕೊಂಡಿಲ್ಲ ಅಂದರೆ ತುಂಬ ಸರಿ ಹಾಸ್ಪಿಟ್ಲಿಗೆ ಹೋಗೋದಾಗಲಿ, ಮೆಡಿಸಿನ್ ಆಗೋದಾಗಲಿ, ಹೆಲ್ತ್ ಆಳೋದಾಗಲಿ, ಕೆಲಸ ಹೋಗೋದಾಗಲಿ, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಲಿ ಬರುತ್ತೆ. ಸೊ ಈ ಕಾಯಿಲೆ ಬರೀ 10, 15, 100 ಜನ ಅಲ್ಲ, ಕೋಟ್ಯಾಂತರ ಜನಕ್ಕೆ ಇದು ಸಮಸ್ಯೆ ಆಗಿದೆ. ಆ್ಯಕ್ಚುಲಿ ಇದು 4ನೇ ಪ್ಲೇಸಲ್ಲಿದೆ. ಅಂದರೆ ಸಾವು ಬರೋವಂಥ ಕಾಯಿಲೆಗಳಲ್ಲಿ ಇವಾಗ ನಾವು ಕ್ಯಾನ್ಸರು, ಆಕ್ಸಿಡೆಂಟ್ಸ್ ಪಕ್ಕಕ್ಕಿಟ್ಟು ಬರೀ ಹಾರ್ಟ್ ನೋಡಿದ್ರೆ ಇದು 4ನೇ ಹಂತದಲ್ಲಿ ಬರೋ ಥರ ಕಾಯಿಲೆ ಇದೆ. ಸೊ ನಾನು ಹೇಳಿದಂಗೆ ಸಿ ಒ ಪಿ ಡಿ ಅನ್ನೋದು 2 ವಿಧಾನ ಇದೆ. ಒಂದು ಕ್ರೋನಿಕ್ ಬ್ರಾಂಕೈಟಿಸ್ ಅಂತ, ಇನ್ನೊಂದು ಎಂಫೆಸಿಮಾ ಅಂತ. ಇವೆರಡೂ ಶ್ವಾಸಕೋಶ ಸಮಸ್ಯೆಗಳೇ. ಇವಾಗ ನಮಗೆ ಶ್ವಾಸಕೋಶ ಹೇಗೆ ಒಂದು ಉಸಿರದ್ದು ಪೈಪ್ ಲೈನು ಅಥವಾ ನಾಳ ಇರುತ್ತೆ, ಉಸಿರದ್ದು ತಗೊಂಡ್ಮೇಲೆ ಅದು ಶ್ವಾಸಕೋಶಕ್ಕೆ ಹೋಗುತ್ತೆ. ಶ್ವಾಸಕೋಶ ಒಂದು ಸ್ಪಂಜ್ ಇದ್ದಂಗೆ. ಸ್ಪಂಜಲ್ಲಿ ಹೇಗಿರುತ್ತೆ, ಸ್ಮಾಲ್ ಹೋಲ್ಸ್ ಥರ ಇರುತ್ತೆ. ಅಲ್ಲಿ ಏನಾಗುತ್ತೆ, ಗಾಳಿ ಹೋಗಿ ಅಲ್ಲಿಂದ ರಕ್ತನಾಳಕ್ಕೆ ಹೀರಿಕೊಂಡು ಅದರಿಂದ ದೇಹಕ್ಕೆ ಹೋಗಿ ದೇಹದಲ್ಲಿ ಆಕ್ಸಿಜನ್ನ ಪೂರೈಸುತ್ತೆ. ಅದೇ ಥರ ದೇಹದಲ್ಲಿರೋ ವೇಸ್ಟ್ ಗ್ಯಾಸು ಗಾಳಿನ ಅದೇ ಫಿಲ್ಟರ್ ಮುಖಾಂತರ, ಅಂದರೆ ಸ್ಪಂಜಿನ ಥರ ಮುಖಾಂತರ ಲಂಗ್ಸ್ ಇರೋದ್ರಿಂದ ವಾಪಸ್ ಮತ್ತೆ ಪೈಪ್ ಲೈನ್ಗೆ ಅಥವಾ ಬ್ರಾಂಕಸ್ಗೆ ಅಥವಾ ಟ್ಯೂಬ್ಸ್ಗೆ ನಾಳಕ್ಕೆ ಬಂದು ಮತ್ತೆ ಆಚೆ ಎನ್ವೈರ್ಮೆಂಟ್ಗೆ ಬಿಡ್ತೀವಿ. ಸೊ ಈ ಸಿ ಒ ಪಿ ಡಿಯಲ್ಲಿ ಒಂದು ವೇಳೆ ನಾವು ಉಸಿರು ತಗೊಳ್ಳೋವಂಥದ್ದು, ಅಂದರೆ ಟ್ರೇಕೆ ಅಂತೀವಲ್ಲ, ಟ್ರೇಕೆ ಕೆಳಗಡೆ ಬ್ರಾಂಕಸ್ಸು, ಬ್ರಾಂಕ್ಯೂಲ್ಸು, ಅವು ಕೆಳಗಡೆ ಅದು ಬ್ರಾಂಕೈಟಿಸ್ ಅದೇನಾದರೂ ಅಫೆಕ್ಟ್ ಆದರೆ ಅದನ್ನು ಕ್ರೋನಿಕ್ ಬ್ರಾಂಕೈಟಿಸ್ ಅಂತೀವಿ. ಅದೇ ಶ್ವಾಸಕೋಶ ಸ್ಪಂಜ್ ಥರ ಅಂದ್ಕೊಂಡಾಗ ಸ್ಪಂಜಿಂದ ಏನಾದರೂ ಸಮಸ್ಯೆ ಬಂದರೆ, ಸ್ಪಂಜ್ ಸಮಸ್ಯೆ ಅಂದರೆ ಏನಾಗುತ್ತೆ, ಸ್ಪಂಜಲ್ಲಿ ನಾವು ಹೊಸ ಸ್ಪಂಜ್ ಯೂಸ್ ಮಾಡಿದಾಗ ಏನು ಮಾಡ್ತೀವಿ, ಸಣ್ಣ ಹೋಲ್ ಇರ್ತವೆ. ಸೊ ಅದೇ ಥರ ಶ್ವಾಸಕೋಶದಲ್ಲಿ ಸಣ್ಣದು ಏರ್ ಫಿಲ್ಡ್ ಗ್ಯಾಪ್ಸ್ ಇರ್ತವೆ, ಅಸಿನಾರ್ ಯೂನಿಟ್ ಅಂತೀವಿ. ಸೊ ಆ ಯೂನಿಟ್ಗೆ ಏನಾದರೂ ಡ್ಯಾಮೇಜ್ ಆದರೆ ಏನಾಗುತ್ತೆ, ಅದ್ರ ಸುತ್ತು ಇರೋದು ಒಂದೊಂದೇ ಆಗಿ ದೊಡ್ಡದಾಗ್ತಾ ಹೋಗುತ್ತೆ. ಮತ್ತೆ ಅದರದ್ದು ಯೂಶಲಿ ಏನಾಗುತ್ತೆ, ಪದರ ಅಂತ ಏನಂತೀವಿ ಅಥವಾ ಥಿಕ್ನೆಸ್ ಏನಂತೀವಿ, ತುಂಬ ತೆಳುವಾಗಿರ್ಬೇಕು. ಅವಾಗೇನೆ ನಮಗೆ ಒಂದು ಕಡೆಯಿಂದ ಆಕ್ಸಿಜನ್ ಇನ್ನೊಂದು ಕಡೆ ತಲುಪಕ್ಕಾಗುತ್ತೆ. ಬಟ್ ಎಂಫಸಿಮಲ್ಲಿ ಏನಾಗುತ್ತೆ, ಕಾನ್ಸ್ಟೆಂಟಲಿ ಇರಿಟೇಷನಿಂದ, ಇನ್ಫ್ಲಮೇಷನಿಂದ, ಇನ್ಫೆಕ್ಷನಿಂದ, ಕಿರಿಕಿರಿಯಿಂದ ಆ ಲೇಯರ್ ಏನಾಗುತ್ತೆ, ಗಟ್ಟಿಯಾಗ್ಬಿಡುತ್ತೆ. ಗಟ್ಟಿಯಾದಾಗ ಏನಾಗುತ್ತೆ, ಶ್ವಾಸಕೋಶ ಉಬ್ಬುತ್ತಾ ಬರುತ್ತೆ. ಸೊ ಯೂಶಲಿ ಅದಕ್ಕೆ ಎಂಫಸಿಮಾ ಇರುವಂಥ ಪೇಷಂಟ್ಸ್ಗಳು ಹೇಗಿರ್ತಾರೆ, ಎದೆ ಸ್ವಲ್ಪ ಉಬ್ಬಿದಂಗಿರುತ್ತೆ. ಶ್ವಾಸಕೋಶ ಏನಾಗುತ್ತೆ, ವಾಲ್ಯೂಮ್ ಜಾಸ್ತಿ ಆಗುತ್ತೆ. ಅಂದರೆ
ಇರೋ ಶ್ವಾಸಕೋಶ ಹೆಚ್ಚಾಗಿ ಕೆಲಸ ಮಾಡಿ ಆಕ್ಸಿಜನ್ನ ದೇಹಕ್ಕೆ ಪೂರೈಸಕ್ಕೆ ಮಾಡುತ್ತಿರೋದ್ರಿಂದ ದೊಡ್ಡದಾಗಿರುತ್ತೆ. ಅದೇ ಕ್ರೋನಿಕ್ ಬ್ರಾಂಕೈಟಿಸ್ ವಿಧಾನದಲ್ಲಿ ಸಿಒಪಿಡಿಯಲ್ಲಿ ಶ್ವಾಸಕೋಶಕ್ಕೆ ಅಷ್ಟು ತೊಂದರೆ ಇರೋದಿಲ್ಲ, ಬರೀ ಏರ್ ಪೈಪ್ಸ್ ಏನಿರುತ್ತೆ ಅದು ತೊಂದರೆ ಇರುತ್ತೆ. ಒಂದೊಂದ್ಸರಿ ಇದೇ ಇರಬೇಕು ಅದೇ ಇರಬೇಕು, ಇದಿಲ್ಲದೆ ಅದಿರಲ್ಲ, ಅದಿದ್ರೆ ಇದೇ ಇರಲ್ಲ ಅಂತ ಏನಿಲ್ಲ. ಒಂದೊಂದ್ಸರಿ ಏನಾಗುತ್ತೆ ಇದ್ರ ಜೊತೆಗೆ ಅದು ಇರ್ಬೋದು ಅಥವಾ ಅದು ಜಾಸ್ತಿ ಇದ್ದು ಇದು ಕಮ್ಮಿ ಇರ್ಬೋದು, ಆ ಥರ ಅಂದ್ರೆ ಓವರ್ಲ್ಯಾಪ್ ಸಿಂಡ್ರೋಮ್ಸ್ ಕೂಡ ಆಗ್ತವೆ. ಸೊ ಕ್ಲಾಸಿಕಲಿ ಮಾತಾಡಿದಾಗ ಹೋದಾಗ ಸಿಒಪಿಡಿಯಲ್ಲಿ 2 ವಿಧಾನ ಅಂತ, ಬಟ್ ಒಂದೊಂದ್ಸರಿ ಒಂದು ಹೆಚ್ಚು ಇನ್ನೊಂದು ಕಮ್ಮಿ ಆ ಥರ ಆಗ್ಬೋದು. ನಾನು ಅವಾಗೇ ತಿಳಿಸ್ದಂಗೆ ಸಾಮಾನ್ಯವಾಗಿ ಒಂದು ಸರಿ ನಾವು ಈ ಕಾಯಿಲೆ ಇರೋರನ್ನ ನೋಡಿದ್ರೆ ಫಸ್ಟ್ ನಮಗೆ ಅನಿಸೋದೆ ಇವರು ಸ್ಮೋಕ್ ಮಾಡ್ತಿದ್ರಾ. ಸ್ಮೋಕಿಂಗ್ ಮೇನ್ ಕಾಸ್, ಅದು ಬ್ರಾಂಕೈಟಿಸ್ ಆಗ್ಬೋದು, ಶ್ವಾಸಕೋಶದ ಇನ್ಫೆಕ್ಷನ್ ಆಗ್ಬೋದು, ಶ್ವಾಸಕೋಶ ತೊಂದರೆ ಆಗ್ಬೋದು. ಅದು ಅಂದ್ರೆ ಯಾವ ಪ್ರಮಾಣದಲ್ಲಿ ಅಂದ್ರೆ 80ರಿಂದ 90% ಜನ ಶ್ವಾಸಕೋಶ ಸಮಸ್ಯೆ ಆದಾಗ ಸ್ಮೋಕಿಂಗ್ ಅಲ್ಲದೆ ಇರೋರು ಬರೋದೇ ಇಲ್ವಾ? ಇಲ್ಲ, ಸ್ಮೋಕಿಂಗ್ ಅಲ್ಲದೆ ಇರೋರ್ಗೂ ಬರುತ್ತೆ. ಇವಾಗ ಮನೇಲಿ ಯಾರಾದ್ರೂ ಒಬ್ಬರು ಸ್ಮೋಕಿಂಗ್ ಮಾಡ್ತಿದ್ರೆ ಆ ಹೊಗೆ ಕುಡಿದು ಮನೆಯವ್ರು ಬರೋ ಸಾಧ್ಯತೆ ಇರುತ್ತೆ ತುಂಬಾ ಸರಿ. ಅದಕ್ಕೆ ಇಂಡೋರ್ಸ್ ಅಲ್ಲಿ ಸ್ಮೋಕಿಂಗ್ ಮಾಡಬಾರ್ದು ಅಂತ ಇದೆ ರೂಲ್ಸ್. ಅದೇ ತರ ಈವನ್ ಗೌರ್ಮೆಂಟ್ ಅಲ್ಲೂ ಕೂಡ ಕ್ಲೋಸ್ಡ್ ಸ್ಪೇಸ್ ಅಲ್ಲಿ ಸ್ಮೋಕಿಂಗೇ ಮಾಡಬಾರ್ದು ಅಂತ ರೂಲ್ಸ್ ತಂದಿದೆ. ಸೊ ನೀವು ರೆಸ್ಟೋರೆಂಟ್ಗೆ ಹೋಗ್ಬೋದು, ಈವನ್ ಮೋಸ್ಟ್ ಆಫ್ ದ ಹೋಟೆಲ್ಸ್ಗಳು ಕೂಡ ಒಳಗಡೆ ರೂಮ್ ಒಳಗಡೆ ಸ್ಮೋಕಿಂಗೇ ಮಾಡಂಗಿಲ್ಲ ಅಂತ ಇದೆ. ಯಾಕಂದ್ರೆ ಒಂದ್ಸರಿ ಒಬ್ಬರು ಯಾರಾದ್ರೂ ಸ್ಮೋಕ್ ಮಾಡಿಬಿಟ್ಟು ಹೊಗೆನ ಮತ್ತೆ ಬಂದವರು ಅದನ್ನೇ ಮತ್ತೆ ತಗೊಂಡು ಮತ್ತೆ ಅದೇ ಕಾಯಿಲೆಗೆ ಒಣಗಾಡೋಕ್ಕೂ ತೊಂದರೆ ಆಗಬಾರ್ದು. ಸ್ಮೋಕಿಂಗ್ ಬಿಟ್ಟರೆ ನೆಕ್ಸ್ಟ್ ಸಾಮಾನ್ಯ ಕಾರಣಗಳು ಏನೇನಿರ್ತವೆ? ಇದು ಮುಂಚೆ ಆಗಿದ್ರೆ ಒಲೆ ಒರೆಸೋದ್ರಿಂದ ಬರ್ತಿತ್ತು. ಒಲೆ ಒರೆಸಿ ಅಡುಗೆ ಮನೆ ಎಲ್ಲ ಕ್ಲೋಸ್ ಮಾಡಿಕೊಂಡು ಒಲೆ ಒರೆಸೋದ್ರಿಂದ ಹೊಗೆ ಬಂದು ಹೊಗೆಯಿಂದ ಈ ನಡುವೆ ಮೋಸ್ಟ್ ಆಫ್ ದ ಟೈಮ್ ಗ್ಯಾಸ್ ಸಿಲಿಂಡರ್ಸ್ ಇರೋದ್ರಿಂದ, ಗ್ಯಾಸ್ ಸ್ಟೋವ್ಸ್ ಯೂಸ್ ಮಾಡೋದ್ರಿಂದ ಆ ಸಮಸ್ಯೆ ತುಂಬಾ ಮಟ್ಟಿಗೆ ಕಮ್ಮಿ ಆಗಿದೆ. ಅದು ಬಿಟ್ರೆ ಅವಾಗ ತಿಳಿಸ್ದಂಗೆ ನಾನು ಕೆಲಸ ಮಾಡೋ ವಾತಾವರಣದಲ್ಲಿ ತೊಂದರೆ ಇರೋದ್ರಿಂದ ಆಗಿರ್ಬೋದು. ಅದು ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಇರ್ಬೋದು, ಮೈನಿಂಗ್ ಇಂಡಸ್ಟ್ರೀಸ್ ಇರ್ಬೋದು, ಧೂಳು ಬರುವಂಥವು ಯಾವುದೇ ಆಗ್ಬೋದು. ಇವಾಗ ಈವನ್ ಆಸ್ಬೆಸ್ಟಸ್ ಸೀಟು, ಸಿಲಿಕಾ ಡಸ್ಟ್ ಇಂದನೂ ಆಗ್ಬೋದು. ತುಂಬಾ ಸರಿ ಗೊಬ್ಬರಗಳು ಹಾಕೋದ್ರಿಂದನೂ ಆಗ್ಬೋದು. ಅಂದ್ರೆ ಅಗ್ರಿಕಲ್ಚರ್ ಮಾಡಿದ್ರೆ ನಾವು ಸೇಫ್ ಅಪ್ಪ ಓಪನ್ ಫೀಲ್ಡ್ ಅಲ್ಲಿ ಮಾಡ್ತೀವಿ ಅಂತನೂ ತಪ್ಪು. ತುಂಬಾ ಸರಿ ಕಳೆ ಕೀಳ್ಬೇಕಾದ್ರೆ, ರೈಸ್ ತೆಗಿಬೇಕಾದ್ರೆ ಧೂಳು ಧೂಳಿಂದನೂ ಶ್ವಾಸಕೋಶಕ್ಕೆ ತೊಂದರೆ ಆಗಿ ಈ ಕಾಯಿಲೆಗೆ ತುತ್ತಾಗಿರೋರು ನೋಡಿದ್ವಿ. ಸೊ ಫಸ್ಟ್ ಕಾರಣ ಸ್ಮೋಕಿಂಗ್ ಆದ್ರೆ ನಮ್ಮ ಸುತ್ತಮುತ್ತ ವಾತಾವರಣದಲ್ಲಿ ಹೊಗೆ ಇದ್ದು, ಪೊಲ್ಯೂಷನ್ ಇದ್ದು, ಡಸ್ಟ್ ಇದ್ದು, ಫೈನ್ ಪಾರ್ಟಿಕಲ್ಸ್ ಇದ್ರೆ ನಮಗೆ ಮತ್ತೆ ನಾವು ಇದೇ ಕಾರಣ ಆಗ್ಬೋದು. ಸೊ ಸಮಸ್ಯೆ ಬಂದಾಗ ಹೇಗೆ ಪ್ರೆಸೆಂಟೇಷನ್ ಬರುತ್ತೆ ಅಂದ್ರೆ ಒಂದು ಆ ವ್ಯಕ್ತಿ ಕಾಯಿಲೆಗೆ ಹೇಗೆ ಬರ್ತಾನೆ? ಯೂಶಲಿ ಇನಿಷಿಯಲಿ ಸ್ಟಾರ್ಟಿಂಗ್ ಅಲ್ಲಿ ಏನಾಗುತ್ತೆ, ಎಲ್ಲರಿಗೂ ಬಂದಂಗೆ ಏನಾದ್ರು ಡಸ್ಟ್ ಆದಂಗೆ ಕೆಮ್ಮು, ಕಫ, ಉಸಿರು ಕಷ್ಟ, ಉಸಿರು ಹಿಡ್ಕೊಂತಿದೆ, ವಾಯ್ಸ್ ಚೇಂಜ್ ಆಗಿದೆ, ಜ್ವರ ಇಂದ ಬಂದಿದೆ ಅಂತ ಬರ್ತಾರೆ. ಅದೇ ಅವಾಗ ನಿರಂತರವಾಗಿ ಮತ್ತೆ ಅದೇ ವಾತಾವರಣಕ್ಕೆ, ಅದೇ ಸ್ಟಿಮ್ಯುಲಸ್ಗೆ, ಅದೇ ಇರಿಟೇಷನ್ಗೆ ಒಣಗಾದ್ರೆ ಯೂಶಲಿ ಒಂದು 6 ತಿಂಗಳು ವರ್ಷದಲ್ಲಿ ಅವ್ರಿಗೆ ಪರ್ಮನೆಂಟ್ ಆಗಿ ಶ್ವಾಸಕೋಶ ತೊಂದರೆ ಆಗಿ ಈ ಕಾಯಿಲೆ ಆಗುತ್ತೆ. ತುಂಬಾ ಸರಿ ಜನಕ್ಕೆ ಆ ಕಾಯಿಲೆ ಇದ್ದಿದ್ದು ಎಷ್ಟು ಅಭ್ಯಾಸ ಆಗ್ಬಿಡುತ್ತೆ ಅಂದ್ರೆ ಅವ್ರಿಗೆ ನಿಜವಾಗ್ಲೂ ಸಮಸ್ಯೆ ಇದೆ ಅನ್ನೋದೇ ಗೊತ್ತಾಗ್ದಿದ್ದಂಗಾಗಿ ಬರೀ ಅವ್ರಿಗೆ ವಾತಾವರಣ ಬದಲಾದಾಗಲಿ, ಜ್ವರ ಕೆಮ್ಮು ಬಂದಾಗಲಿ, ಹಾಸ್ಪಿಟಲ್ ಬಂದಾಗೇನೆ ಅವ್ರಿಗೆ ಗೊತ್ತಾಗೋದು ನನಗೆ ಶ್ವಾಸಕೋಶ ಸಮಸ್ಯೆ ಇದೆ ಅಂತ. ಅಲ್ಲಿವರೆಗೂ ತುಂಬಾ ಜನಕ್ಕೆ ಏನಾಗುತ್ತೆ, ನಡೆದಾಡಿದ್ರೆ ಉಪ್ಸ ಬರೋದು, ನಡೆದಾಡಿದ್ರೆ ಆಯಾಸ ಬರೋದು, ಶಕ್ತಿ ಇಲ್ಲ, ನಿತ್ರಾಣ ಅಷ್ಟೇ ಸಮಸ್ಯೆ ಇರ್ತವೆ. ತುಂಬಾ ಜನಕ್ಕೆ ಅವ್ರಿಗೆ ಶ್ವಾಸಕೋಶ ಸಮಸ್ಯೆ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಸಾಮಾನ್ಯವಾಗಿ ಹಾಸ್ಪಿಟ್ಲ್ ಈ ಕಾಯಿಲೆಯಿಂದ ಬರೋದು ಒಂದು ಕೆಮ್ಮು, ಕಫ, ಜ್ವರ, ಉಸಿರಾಡ ಕಷ್ಟ. ಬಟ್ ಒಂದು ಪ್ರಪೋರ್ಷನ್ ಜನ ಹೇಗಾಗುತ್ತೆ, ಈ ಥರ ಬಂದು ಅದಕ್ಕೆ ಅಭ್ಯಾಸ ಆಗಿ ತುಂಬ ಜನ ಏನಾಗುತ್ತೆ ಗೊತ್ತಿಲ್ಲದೇನೆ ಕಾಯಿಲೆ ಹರಡ್ತಾ ಇದ್ರೂ ಸಮಸ್ಯೆ ಆಗೋದು ಯಾವಾಗ ಅಂದರೆ ಅವ್ರಿಗೆ ಬರೀ ವೀಕ್ನೆಸ್ ಇರುತ್ತೆ. ನಡೆದಾಡ್ಬೇಕಾದ್ರೆ ಶಕ್ತಿ ಇರಲ್ಲ, ಮೆಟ್ಲು ಹತ್ಬೇಕಾದ್ರೆ ಸುಸ್ತು, ಮೋಸ್ಟ್ಲಿ ನಾನು ಇರೋದೇ ಹೀಗೆ ಅನ್ನೋ ಥರ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಸೊ ಇವು ಯಾವುದೇ ಕಾರಣಗಳಿದ್ರು ನೀವು ಹತ್ರದಲ್ಲಿರೋ ಡಾಕ್ಟರ್ ಹತ್ರ ಹೋಗಿ ಒಂದ್ಸರಿ ಚೆಕ್ ಮಾಡಿದ್ರೆ ಯಾವುದೇ ಡಾಕ್ಟರ್ ಆಗಲಿ ನೋಡಿದ ತಕ್ಷಣ ಕಂಡಿಡಿದು ಅದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು, ಇದು ನಿಜವಾಗ್ಲೂ ಕಾಯಿಲೆನ ಕಂಡುಹಿಡಿಯೋದು ಹೇಗೆ, ಏನು ಮಾಡಬೇಕು ಅನ್ನೋದು ಟೆಸ್ಟಿಂಗ್ ಮಾಡ್ಕೊಂಡು ಹೋಗ್ತಾರೆ. ಕ್ರೋನಿಕ್ ಬ್ರಾಂಕೈಟಿಸ್ ಅಲ್ಲಿ ಏನಾಗುತ್ತೆ, ಕಫ ಜಾಸ್ತಿ ಇರುತ್ತೆ, ಆದರೆ ಎಂಫಸಿಮಾ ಅದರಲ್ಲಿ ತುಂಬ ಸರಿ ಉಪ್ಸ ಜಾಸ್ತಿ ಇರುತ್ತೆ, ಉಸಿರು ಕಷ್ಟ ಇರುತ್ತೆ, ಕೆಮ್ಮಿರುತ್ತೆ. ಸೊ ಕಫ ಅಷ್ಟು ಬರದೇ ಇರ್ಬೋದು. ಎರಡೂ ಅದಕ್ಕೆ ಟ್ರೀಟ್ಮೆಂಟ್ ಕೊಡಲಿಲ್ಲ, ಹುಷಾರಾಗಲಿಲ್ಲ, ಮತ್ತೆ ಅದೇ ವಾತಾವರಣದಲ್ಲಿ ಹೋಗ್ತಿದ್ದಾರೆ ಅಂದರೆ ನಿಧಾನಕ್ಕೆ ಕಾಯಿಲೆ ಹರಡ್ತಾ ಹೋಗಿ ಸಮಸ್ಯೆ ದೊಡ್ಡದಾಗ್ಬೋದು. ಟ್ರೀಟ್ಮೆಂಟು ತಡೆಯೋದು, ಯಾಕಂದರೆ ನಾನು ಹೇಳಿದ್ದೇನು ಅಂದರೆ ಒಂದ್ಸರಿ ಕಾಯಿಲೆ ಬಂದರೆ ಹತೋಟಿಗೆ ತರ್ಬೋದು, ಕಮ್ಮಿ ಮಾಡ್ಬೋದು, ನಿಲ್ಲಿಸ್ಬೋದು. ಆದರೆ ಮತ್ತೆ ನೀವು ಅದೇ ದ್ಯಾಸಕ್ಕೆ ಹೋದರೆ, ಇವಾಗ ಸ್ಮೋಕಿಂಗ್ ಮಾಡೋರು ಹುಷಾರಿಲ್ಲ ಅಂತ ಬಂದರು, ಟ್ರೀಟ್ಮೆಂಟ್ ಕೊಟ್ಟರು, ಮೆಡಿಸಿನ್ಸ್ ತೊಗೊಂಡ್ರು, ಹುಷಾರಾದರು, ಮತ್ತೊಂದು 2 ತಿಂಗಳು ಬಿಟ್ಟು ಮತ್ತೆ ಸ್ಮೋಕಿಂಗ್ ಹೋದರೆ ಮತ್ತೆ ಅದೇ ಕಾಯಿಲೆ ಬರುತ್ತೆ. ಫಸ್ಟ್ ಟ್ರೀಟ್ಮೆಂಟು ಡಾಕ್ಟರ್ ಟ್ರೀಟ್ಮೆಂಟ್ ಅಲ್ಲ, ಫಸ್ಟ್ ಟ್ರೀಟ್ಮೆಂಟು ಅದಿದೆ ಅಂತ ನೀವು ತಿಳ್ಕೊಂಡು ಅದಕ್ಕೆ ಏನು ಮಾಡಬೇಕು, ಮುಂದೆ ಹೆಜ್ಜೆ ಇಡಬೇಕು. ಅಂದರೆ ಖಂಡಿತವಾಗಿ ಸ್ಮೋಕಿಂಗ್ ಸ್ಟಾಪ್ ಮಾಡಬೇಕು. ನೀವು ಒಬ್ಬರೇ ಅಲ್ಲ, ನಿಮ್ಮ ಸುತ್ತಮುತ್ತ ಇರೋರ ಹತ್ರನೂ ಸ್ಮೋಕಿಂಗ್ ಸ್ಟಾಪ್ ಮಾಡಿಸ್ಬೇಕು. ಯಾಕಂದರೆ ಇದು ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗ್ ಅಂತಾರೆ. ಅಂದರೆ ನೀವು ಸ್ಮೋಕಿಂಗ್ ಮಾಡದೇ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಎಲ್ಲ ಸ್ಮೋಕಿಂಗ್ ಮಾಡಿ ನೀವು ಅವ್ರ ಜೊತೆ ಕೂತ್ಕೊಂಡು ಹೋಟೆಲ್ ಊಟ ಮಾಡ್ತಿದ್ದೀರಾ, ಅವ್ರ ಜೊತೆ ಓದ್ತಾ ಇದ್ದೀರಾ, ಜೊತೆ ಓಡಾಡ್ತಿದ್ದೀರಾ, ಜೊತೆ ಕೆಲಸ ಮಾಡ್ತಿದ್ದೀರಾ ಅಂದರೂ ನಿಮಗೆ ಕಾಯಿಲೆ ಬರೋ ಸಾಧ್ಯತೆ ಇರುತ್ತೆ. ಸೊ ನೀವು ಮಾಡಬಾರ್ದು, ನಿಮ್ಮ ಸುತ್ತಮುತ್ತ ಇರೋರ್ಗೂ ಮಾಡ್ದಿದ್ದಂಗೆ ಮಾಡಬೇಕು. ಮನೇಲಿ ಏನಾದರೂ ಇದ್ದರೆ ದಯವಿಟ್ಟು ಮನೇಲಿ ಸ್ಮೋಕಿಂಗ್ ಮಾಡೋದನ್ನು ಸ್ಟಾಪ್ ಮಾಡಬೇಕಾಗುತ್ತೆ, ಅಥವಾ ಎನಿ ಕ್ಲೋಸ್ ಸ್ಪೇಸಸ್. ಎರಡನೇದು, ನೀವು
ಒಂದು ಒಳ್ಳೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಧೂಳಿದೆ ಅಂದರೆ ಪ್ರಿಫರಬಲಿ ಮೋಸ್ಟ್ಲಿ ಮ್ಯಾನೇಜರ್ ಹತ್ರ ಮಾತಾಡಿ ಒಂದು ಕೆಲಸ ಚೇಂಜ್ ಮಾಡಿಕೊಂಡು ಬೇರೆ ಸೆಕ್ಷನ್ಗಾದರೂ ಶಿಫ್ಟ್ ಆಗಬೇಕಾಗತ್ತೆ, ಇಲ್ಲ ಬೇರೆ ಜಾಬ್ ಆದರೂ ಹುಡುಕ್ಬೇಕಾಗತ್ತೆ. ಸೊ ಈ ಮೂರನೇದು ಆಚೆ ಪೊಲ್ಯೂಷನ್ಸ್, ಔಟ್ಸೈಡ್ ಪೊಲ್ಯೂಷನ್ಸ್ ಇದೆ, ನಿಮಗೆ ಸೆನ್ಸಿಟಿವ್ ಇದ್ದೀರಾ, ಆಲ್ರೆಡಿ ನಿಮಗೆ ಸಮಸ್ಯೆ ಬಂದಿದೆ ಅಂದರೆ ಆಚೆ ಪೊಲ್ಯೂಷನ್ಸ್ ಇದ್ದಾಗ ಆಲ್ರೆಡಿ ನೀವು ಮಾಸ್ಕ್ ಯೂಸ್ ಮಾಡಿಕೊಂಡು ಅವಾಯ್ಡ್ ಮಾಡಬೇಕಾಗುತ್ತೆ. ಮನೆಯಲ್ಲಿ ಸೌದೆ ಬಳಸೋದು ಅಂಥವನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಮೈನಿಂಗು ಅಂತ ಕೆಲಸದಲ್ಲಿದ್ದರೆ ಇಮಿಡಿಯೇಟ್ ಆಗಿ ಕೆಲಸದಿಂದ ಚೇಂಜ್ ಮಾಡಿ ಬೇರೆ ಕೆಲಸಕ್ಕೆ ಮೂವ್ ಆಗೋದು ಒಳ್ಳೆಯದು. ನಾಲ್ಕನೇದು, ಯಾವುದೇ ಫ್ಯಾಕ್ಟ್ರಿಯಲ್ಲಿ ಧೂಳು, ಫ್ಯೂಮ್ಸು, ಹೊಗೆ, ಇದು ಸಿಲಿಕಾ ಡಸ್ಟ್ ಅಂತವೆಲ್ಲ ಬರೋದರ ಇದ್ದು ನಿಮ್ಗೆ ಈ ಸಮಸ್ಯೆ ಬಂದರೆ ಮುಂಚಿತವಾಗಿ ಆಗಬೇಕು. ರೀಸೆಂಟಾಗಿ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ವರ್ಷನೂ ಎಂಪ್ಲಾಯೀಸ್ಗೆ ಸ್ಕ್ರೀನಿಂಗ್ ಮಾಡೇ ಮಾಡ್ತಾರೆ. ತುಂಬ ಸರಿ ಸ್ಕ್ರೀನಿಂಗ್ ಮಾಡಿ ಡಾಕ್ಟರ್ ನಿಮ್ಮ ಸಮಸ್ಯೆ ಇದೆ ಅಂತ ಹೇಳಿದ್ರು ಅದೇ ಕೆಲಸದಲ್ಲಿ ಕಂಟಿನ್ಯೂ ಆಗೋದು ಒಳ್ಳೆಯದಲ್ಲ. ಸೊ ನೀವು ಆರೋಗ್ಯನ ಮುತುವರ್ಜಿ ಇಟ್ಕೊಂಡು ಮಾಡಬೇಕಾಗುತ್ತೆ. ಯಾಕಂದರೆ ಒಂದ್ಸರಿ ಕಾಯಿಲೆ ಬಂದರೆ ವಾಪಸ್ ಹೋಗೋಕ್ಕಾಗೋದಿಲ್ಲ. ಒಂದ್ಸರಿ ಕಾಯಿಲೆ ಮತ್ತೆ ಬಂದ್ರೆ ರಿಯೂಟರ್ನ್ ಇರಲ್ಲ. ನಿಜ ಹೇಳ್ಬೇಕು ಅಂದ್ರೆ 10 ವರ್ಷಕ್ಕೆ ಹುಡುಗರಿಗೆ ಶ್ವಾಸಕೋಶ ಎಷ್ಟು ಚೆನ್ನಾಗಿರುತ್ತೋ 20 ವರ್ಷದ ಹುಡುಗನಿಗೆ ಶ್ವಾಸಕೋಶ ಕಮ್ಮಿ ಆಗುತ್ತೆ. ಅಂದ್ರೆ ನೀವು ಎಷ್ಟೇ ಚೆನ್ನಾಗಿ ನೀವು ಆರೋಗ್ಯ ಕಾಪಾಡ್ಕೊಂಡು ಹೋದ್ರು ಶ್ವಾಸಕೋಶ ವಯಸ್ಸಾದಂಗೆ ಅದ್ರ ಕೆಪಾಸಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಇವತ್ತು ಚೆನ್ನಾಗಿದ್ದೀನಿ, ನಾನು ಇನ್ನೊಂದು 10 ವರ್ಷ ಕೆಲಸ ಮಾಡ್ಬಿಡ್ತೀನಿ, ಆಮೇಲೆ ನಾನು ಆರೋಗ್ಯದ ಬಗ್ಗೆ ಮುತುವರ್ಜಿ ವಹಿಸ್ತೀನಿ, ಸ್ಮೋಕಿಂಗ್ ಮಾಡ್ತಾ ಇದ್ದೀನಿ, ಇನ್ನೊಂದು 6 ತಿಂಗಳು ಸ್ಮೋಕಿಂಗ್ ಬಿಟ್ಬಿಟ್ಟು ನೀವು ಆಮೇಲೆ ಮಾಡಿದ್ರು ನಿಮ್ದು ಆರೋಗ್ಯ ವಾಪಸ್ ಬರೋದಿಲ್ಲ. ಒಂದ್ಸರಿ ಶ್ವಾಸಕೋಶ ತುಂಬಾ ತೊಂದರೆ ಆಗಿ, ಒಂದ್ಸರಿ ನಿಮ್ಗೆ ಉಸಿರಾಡ ಕಷ್ಟ ಆಗಿ, ಒಂದ್ಸರಿ ನೀವು ಆಕ್ಸಿಜನ್ ಮಟ್ಟಕ್ಕೆ ತಲುಪಿಟ್ಬಿಟ್ರೆ ಅಲ್ಲಿಂದ ವಾಪಸ್ ಬರೋ ಸಾಧ್ಯತೆನೇ ಇಲ್ಲ. ಒಂದ್ಸರಿ ಅದಾಯ್ತು ಅಂದ್ರೆ ನಿಮ್ ಕೆಲಸ ಹೋಯ್ತು, ನಿಮ್ದು ಇಂಡಿಪೆಂಡೆನ್ಸ್ ಹೋಯ್ತು, ನಿಮ್ಮನ್ನ ನಂಬ್ಕೊಂಡಿರೋರು ಮನೆಯಲ್ಲಿರೋರು ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಒಂದ್ಸರಿ ಸಮಸ್ಯೆ ಬಂದಾಗ ಅದನ್ನ ಮುಂದೂಡ್ದಿರಾ ಸಮಸ್ಯೆಗೆ ಅವತ್ತಿಂದನೇ ಪರಿಹಾರ ಕಂಡಿಡ್ಕೊಂಡು ಆ ಏನಂತಾರೆ ವಾತಾವರಣದಿಂದ ನೀವು ಆಚೆ ಬರಲೇಬೇಕಾಗುತ್ತೆ. ಡಾಕ್ಟರ್ಸ್ ಮಾಡೋದು ತುಂಬಾ ಕಮ್ಮಿ ಇದರಲ್ಲಿ. ಸೊ ಅದಕ್ಕೋಸ್ಕರನೇ ಎಜುಕೇಶನ್ ಅನ್ನೋದು, ತಿಳುವಳಿಕೆ ಅನ್ನೋದು ತುಂಬಾ ಮುಖ್ಯ. ಡಾಕ್ಟರ್ಸ್ ನಾವು ಬಂದು ಮತ್ತೆ ಏನ್ ಮಾಡ್ಬೇಕು ಸರ್ ನಾವು ಈ ತರ ಬಂದಾಗ ಅಂದ್ರೆ, ಸೊ ಬಂದಾಗ ಬಂದು ಭೇಟಿ ಮಾಡಿ ನಿಜವಾಗ್ಲೂ ಕಾಯಿಲೆನ ಅಂತ ಗೊತ್ತಾಗುತ್ತೆ. ದೊಡ್ಡ ಪರೀಕ್ಷೆ ಬೇಕಾಗೋದಿಲ್ಲ ಇದಕ್ಕೆ, ಸಿಂಪಲ್ ಪರೀಕ್ಷೆನೆ. ಮೋಸ್ಟ್ ಆಫ್ ದ ಟೈಮ್ ಏನ್ ಮಾಡ್ತೀವಿ ನಾವು, ಕ್ರಾನಿಕ್ ಬ್ರಾಂಕೈಟಿಸ್ ಕಾಯಿಲೆದು ಅದ್ರ ಸಿಂಪ್ಟಮ್ಸ್ ಏನ್ ಬರುತ್ತೋ ಅದರಲ್ಲೇ ತುಂಬಾ ಸರಿ ಗೊತ್ತಾಗ್ಬಿಡುತ್ತೆ. ಓವರ್ಲ್ಯಾಪ್ ಇದ್ದಾಗ, ಒಂದ್ರ ಮೇಲೆ ಒಂದಿದ್ದಾಗ, ಅಥವಾ ಆಸ್ತಮಾನ ಅಲ್ವಾ ಅನ್ನೋದು ಗೊತ್ತಾದಾಗ ಒಬ್ಬೊಬ್ರಿಗೆ ಏನಾಗುತ್ತೆ, ಮೂಗ್ ಸುರೋದಿರ್ಬೋದು, ಸೀನ್ ಇರ್ಬೋದು, ಕೋಲ್ಡ್ ವೆದರ್ ಇರ್ಬೋದು, ಡಸ್ಟ್ ಬರ್ತಾ ಇರ್ಬೋದು. ಒಂದ್ ವೇಳೆ ನಾವು ಟ್ರೀಟ್ಮೆಂಟ್ ಆಸ್ತಮಾ ಇದೆಯಾ ಕಾಯಿಲೆ, ಅಥವಾ ಇದು ಕ್ರಾನಿಕ್ ಬ್ರಾಂಕೈಟಿಸ್ ಎಂಫಿಸಿಮಾ ಗ್ರೂಪ್ ಬರ್ತಿದ್ಯಾ ಅನ್ನೋ ತರ ಡಿಫ್ರೆಂಟ್ ಸಮಸ್ಯೆ ಇದ್ದಾಗ ಮಾತ್ರನೇ ತುಂಬಾ ಸರಿ ಪಲ್ಮನರಿ ಫಂಕ್ಷನ್ ಟೆಸ್ಟ್ PFT ಅಂತ ಮಾಡಿ ಅದೇನ್ ಕಾಯಿಲೆ ಅಂತ ನೋಡಿ ಅದಕ್ಕೆ ಅನುಗುಣವಾಗಿ ಮಾತ್ರೆ ಕೊಟ್ಟು ಅವತ್ತಿಗೆ ಕಾಯಿಲೆ ವಾಸಿ ಮಾಡಿ ಮತ್ತೆ ಮುಂದೆ ಬರ್ದಿರೋಂಥ ಪ್ರಿಕಾಷನ್ಸ್ ತಗೊಳ್ಳೋಂಥದ್ದು ಅಡ್ವೈಸ್. ತುಂಬಾ ಸರಿ ಏನಾಗುತ್ತೆ, ಶ್ವಾಸಕೋಶ ಸಮಸ್ಯೆ ಬಂದಾಗ ನಿಮಗೆ ಒಂದ್ಸರಿ ನಾವು ಮೆಡಿಸಿನ್ಸ್ ಕೊಟ್ಟಾಗ, ಟ್ರೀಟ್ಮೆಂಟ್ ಕೊಟ್ಟಾಗ ನಿಮ್ಗೆ 4-5 ದಿನಕ್ಕಿಂತ ಚೆನ್ನಾಗಿ ಅನಿಸ್ಬಿಡುತ್ತೆ. ಆದ್ರೆ ಒಳಗಡೆ ಇರೋ ಕಾಯಿಲೆ ಅಥವಾ ನಾವೇನ್ ಕರಿತೀವಿ ಬ್ರಾಂಕೋಸ್ಪಾಸಮ್ ಆಗ್ಬೋದು, ಇನ್ಫ್ಲಮೇಷನ್ ಆಗ್ಬೋದು, ಆ ಸೆಕ್ರೇಷನ್ ಆಗ್ಬೋದು, ಅದು ಪೂರ್ತಿ ಕ್ಲಿಯರ್ ಆಗಿ ಹೋಗೋವರೆಗೂ ನೀವು ಮೆಡಿಸಿನ್ಸ್ ನ ಸ್ಟಾಪ್ ಮಾಡಬಾರ್ದು. ಯಾಕಂದ್ರೆ ತುಂಬಾ ಸರಿ ನಾವು ನೋಡ್ತೀವಿ, ಸಮಸ್ಯೆ ಬಂದಾಗ, ಕಷ್ಟ ಇದ್ದಾಗ, ಉಸಿರಾಡ ಕಷ್ಟ ಇದ್ದಾಗ ಇಷ್ಟಾಂತರವಾಗಿ ನೀವು ಮೆಡಿಸಿನ್ಸ್ ಕರೆಕ್ಟಾಗಿ ತಗೋತೀರಾ 3-4 ದಿನ. ಒಂದ್ಸರಿ ಕಂಟ್ರೋಲ್ ಸಮಸ್ಯೆ ಹತೋಟಿಗೆ ಬಂದ್ಮೇಲೆ ನಾವು ಹೇಳಿರ್ತೀವಿ 10 ದಿನ ಕರೆಕ್ಟಾಗಿ ತಗೊಳ್ಳಿ, ಆಮೇಲೆ ನಿಧಾನ ಕಮ್ಮಿ ಮಾಡಿ, ಅಥವಾ ಈ ಮೆಡಿಸಿನ್ 3 ತಿಂಗಳು ತಗೊಳ್ಳಿ, ಅಥವಾ ಇನ್ನೇಲರ್ ನೀವು ಅಟ್ಲೀಸ್ಟ್ 6 ವಾರ ತಗೊಂಡು ಮತ್ತೆ ಬಂದು ನೀವು PFT ಮಾಡಿ ಚೆನ್ನಾಗಿದ್ದು ನೋಡಿ ಡಿಸೈಡ್ ಮಾಡಬೇಕು, ಈ ಫಾಲೋಅಪ್ ಬರಬೇಕು ಅಂತ ನಾವು ಹೇಳಿದ್ರು ಕೂಡ ವಾರಕ್ಕೆ ಸಮಸ್ಯೆ ಬಗೆಹರಿತಲ್ವಾ, ಸುಮ್ಮನೆ ಯಾಕೆ ನಾವು 2 ವಾರ ತಗೋಬೇಕು, 3 ವಾರ ಯಾಕೆ ತಗೋಬೇಕು, 4 ವಾರ ಯಾಕೆ ತಗೋಬೇಕು ಅಂತ ತುಂಬಾ ಜನ ಮಾತ್ರ ನಿಲ್ಲಿಸ್ಬಿಡ್ತಾರೆ. ಅಥವಾ ನಿಲ್ಸಿದ್ಮೇಲೆ ನೆಕ್ಸ್ಟ್ ಟೈಮ್ ಆದಾಗ ಮತ್ತೆ ಅದೇ ಟ್ಯಾಬ್ಲೆಟ್ ಮತ್ತೆ ರಿಪೀಟ್ ಮಾಡ್ತಾರೆ. ಸೊ ಇದೆರಡೂ ಒಳ್ಳೇದಲ್ಲ. ಒಂದು ನಿಜ, ನೀವು ಅದೇ ಮಾತ್ರೆ ಬಳಸಿದಾಗ ನಿಮ್ಗೆ ಅವತ್ತಿನ ಸಮಸ್ಯೆಗಳು ಪರಿಹಾರ ಆಗ್ತವೆ, ಅವತ್ತಿನ್ಗೆ ನಿಮ್ಗೆ ಪರಿಹಾರ ಸಿಗುತ್ತೆ, ಆಮೇಲೂ ಚೆನ್ನಾಗಿರ್ತೀರಾ. ಬಟ್ ಏನಾಗುತ್ತೆ, ಪೂರ್ತಿ ಕಾಯಿಲೆ ಹತೋಟಿಗೆ ತಗೊಂಡ್ಲಿಲ್ಲ ಅಂದ್ರೆ ಒಳಗಡೆ ನಾವೇನ್ ಹೇಳ್ತೀವೋ ಇನ್ಫ್ಲಮೇಷನ್, ಇರಿಟೇಷನ್, ಅದು ಸೆಕ್ರೇಷನ್ಸ್ ಹಾಗೆ ಉಳ್ಕೊಂಡ್ರೆ ನಿಮ್ಗೆ ಅಲ್ಲಲ್ಲಿರೋ ಶ್ವಾಸಕೋಶದ್ದು ಒಂದೊಂದು ಭಾಗ ನಿಮಗೆ ಸಮಸ್ಯೆ ಕೊಡ್ತಾ ಹೋಗುತ್ತೆ ಅಥವಾ ಪರ್ಮನೆಂಟ್ ಡ್ಯಾಮೇಜ್ ಆಗುತ್ತೆ. ಸೊ ಈ ಒಂದು ಕಾಯಿಲೆ ಬಗ್ಗೆ ತಿಳುವಳಿಕೆ ಇರಬೇಕು. ಎರಡನೇದು ಮೆಡಿಸಿನ್ಸ್ ಏನಾಗುತ್ತೆ, ಇವಾಗ ನೋವು ಬಂದಾಗ ನಾವು ಇಂಜೆಕ್ಷನ್ ತೊಗೊಂಡ್ವಪ್ಪ ಮರ್ತೋದ್ವಪ್ಪ ಬಿಟ್ಬಿಟ್ವಲ್ಲ ಅನ್ನಂಗೆ ಆಗೋದಿಲ್ಲ. ಸೊ ಇದು ಕರೆಕ್ಟಾಗಿ ಕೋರ್ಸ್ ಆಗಲಿ ಫಾಲೋಅಪ್ ಆಗಲಿ ಮಾಡಿ ನಿಧಾನಕ್ಕೆ ಅದು ಹತೋಟಿ ತೊಗೊಂಡು ಆಮೇಲೆ ಕಮ್ಮಿ ಮಾಡಬೇಕಾಗುತ್ತೆ. ಎರಡನೇದು ಆರೋಗ್ಯದ ಬಗ್ಗೆ ಬರೀ ನಾವು ಸ್ಮೋಕಿಂಗ್ ಸ್ಟಾಪ್ ಮಾಡೋಣಪ್ಪ, ಡಾಕ್ಟರ್ ಮೆಡಿಸಿನ್ಸ್ ತೊಗೊಂಡಪ್ಪ, ಮುಗ್ದೋಗ್ಬಿಡ್ತು, ವಾಸಿ ಆಯಿತು ಅನ್ಕೊಂತೀರಾ, ಆರೋಗ್ಯದ ಮೇಲೆ ಇನ್ನೂ ಹೆಚ್ಚು ಮುತುವರ್ಜಿ ಕೊಡಬೇಕು. ನಾನು ಇವಾಗ ಹೇಳಿದಂಗೆ ವಯಸ್ಸು ಕಳೆದಂಗೆ ನಮ್ಗೆ ಏನಾಗುತ್ತೆ, ಶ್ವಾಸಕೋಶದ್ದು ಕೆಪಾಸಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು. ರೆಗ್ಯುಲರ್ ಆಗಿ ಬ್ರೀತಿಂಗ್ ಎಕ್ಸಸೈಸ್, ಪ್ರಾಣಾಯಾಮ ಆಗ್ಬೋದು, ರೆಗ್ಯುಲರ್ ಬ್ರೀತಿಂಗ್ ಎಕ್ಸಸೈಸ್ ಆಗ್ಬೋದು, ಅಥವಾ ಸ್ಪೈರೋಮೆಟ್ರಿ ಎಕ್ಸಸೈಸ್ ಆಗ್ಬೋದು, ಅದು ಮಾಡಬೇಕು. ರೆಗ್ಯುಲರ್ ಆಗಿ ಮೆಡಿಟೇಷನ್ನು ಮತ್ತೆ ಯೋಗ ಮಾಡಬೇಕಾಗುತ್ತೆ. ಯೋಗ ಮಾಡೋದ್ರಿಂದ ಏನಾಗುತ್ತೆ, ನಿಮ್ದು ಶ್ವಾಸಕೋಶ ಎಲ್ಲ ಉಸಿರು ಇದ್ದಾಗ ವಿ ಸ್ಟಾರ್ಟ್ ಬ್ರೀತಿಂಗ್ ವೆಲ್. ನಾವು ಒಂದು ಸರಿ ಬೆಳಗ್ಗೆ ಸ್ವಲ್ಪ ಹೊತ್ತು ಮಾಡೋದ್ರಿಂದ ನಮ್ಮ ದೇಹದ ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ದೇಹದ ಪೋಸ್ಚರ್ ಅಥವಾ ನಡವಳಿಕೆ ಅದನ್ನು ಮೇಂಟೈನ್ ಮಾಡೋದ್ರಿಂದ ನಾವು ಲಂಗ್ ಕೆಪಾಸಿಟಿ ಹೋಲ್ಡ್ ಮಾಡ್ತೀವಿ. ಮೆಡಿಟೇಷನ್ ಮಾಡೋದ್ರಿಂದ ಬಾಡಿಲಿ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಸ್ಟ್ರೆಸ್ ಕಮ್ಮಿ ಆದಾಗ ನಮ್ಗೆ ಆಲ್ರೆಡಿ ಏನು ಶ್ವಾಸಕೋಶದಲ್ಲಿ ಇನ್ಫ್ಲಮೇಷನ್ ಅಂತ ಹೇಳ್ತಿರ್ತೀವೋ
ಅವನ ಪ್ರಮಾಣ ಕಮ್ಮಿಯಾಗಿ ನಾವು ಅದರಿಂದ ಆಚೆ ಬರ್ತೀವಿ. ಒಳ್ಳೆ ಆಹಾರ ಸೇವಿಸು. ಕಾಯಿಲೆ ಬಂದಾಗ ದೇಹಕ್ಕೆ ಹಿಂಗೆ ರೆಸ್ಟ್ ಕೊಡ್ತೀವೋ ವಾಸಿ ಆಗೋಕ್ಕೂ ಕೂಡ ಒಳ್ಳೆ ಊಟ ತಿನ್ಬೇಕಾಗುತ್ತೆ. ಹೆಚ್ಚು ಹಣ್ಣು ತಗೊಳೋದ್ರಿಂದ, ಗ್ರೀನ್ ಲೀಫ್ ವೆಜಿಟೇಬಲ್ಸ್ ತಗೊಳೋದ್ರಿಂದ, ಡ್ರೈ ಫ್ರೂಟ್ಸ್ ತಗೊಳೋದ್ರಿಂದ ಆರೋಗ್ಯ ಕಾಪಾಡ್ಕೊಂಡ್ರೆ ಏನಾಗುತ್ತೆ, ನಿಮಗೆ ಕಾಯಿಲೆ ಬಂದಾಗ ಅಟ್ಲೀಸ್ಟ್ ನಿಮ್ಮಲ್ಲಿ ತಡೆಯೋ ಶಕ್ತಿ ಇರ್ತವೆ. ಕಾಯಿಲೆ ತಡೆದ ಮೇಲೆ ಅದು ವಾಸಿ ಆಗೋ ಶಕ್ತಿ ಆದ್ರೂ ಇರ್ತದೆ. ಸೊ ಒಂದು ಒಳ್ಳೆ ಊಟ, ಸ್ಟ್ರೆಸ್ ಕಮ್ಮಿ ಇಟ್ಕೋಬೇಕು, ಬ್ರೀತಿಂಗ್ ಎಕ್ಸರ್ಸೈಸ್ ಮಾಡಬೇಕು, ಧೂಳು ಡಸ್ಟು ಈ ಎನ್ವೈರನ್ಮೆಂಟ್ ಇಂದ ಆಚೆ ಇರಬೇಕು, ಕೋರ್ಸ್ ಏನು ಹೇಳಿದಾರೋ ಅದನ್ನು ಫಾಲೋ ಮಾಡಬೇಕು. ನೀವೆಷ್ಟೇ ಚೆನ್ನಾಗಿ ಅನ್ಸುತ್ತೆ ಇದ್ರೂ ಹೋಗಿ ಅಟ್ಲೀಸ್ಟ್ 4 ವಾರಕ್ಕೋ 6 ವಾರಕ್ಕೋ ಸರಿ ಭೇಟಿ ಮಾಡಿ ಮೆಡಿಸಿನ್ಸ್ನ ಕಮ್ಮಿ ಮಾಡ್ಬೋದಾ, ಮತ್ತೆ PFT ಟೆಸ್ಟ್ ಬೇಕಾ, ಇನ್ನೇನು ಮುತುವರ್ಜಿ ವಹಿಸಬೇಕು ಅಂತ ತಿಳ್ಕೊಬೇಕು. ಇವಾಗ ಕೋವಿಡ್ ಆದಾಗಿಂದ ಅಟ್ಲೀಸ್ಟ್ ಜನದಲ್ಲಿ ವ್ಯಾಕ್ಸಿನೇಷನ್ ಅನ್ನೋದು COPD ಕಾಯಿಲೆ ಇರೋರಿಗೆ ಯಾವಾಗೂ ಅಷ್ಟೇ ಮನೇಲಿ ಯಾರಾದ್ರೂ ಒಬ್ಬರಿಗೆ ಕೆಮ್ಮು ಕಫ ಬಂದ್ರೆ ಅಥವಾ ಸ್ವಲ್ಪ ಕೆಮ್ಮು ನೆಗಡಿ ಬಂದ್ರೆ ಇವ್ರಿಗೆ ತುಂಬಾ ಬೇಗ ಇನ್ಫೆಕ್ಷನ್ ಆಗ್ತದೆ. ಆಲ್ರೆಡಿ ತಿಳಿಸಿದಂಗೆ ಶ್ವಾಸಕೋಶ ಯಾವಾಗ ಪೂರ್ತಿ ಆರೋಗ್ಯಕರವಾಗಿ ಇರಲ್ವೋ ಯಾವುದೇ ಇನ್ಫೆಕ್ಷನ್ ಬಂದ್ರೂ ಇವ್ರಿಗೆ ಬೇಗ ವಾಸಿ ಆಗಲ್ಲ. ಮನೆಯವರಿಗೆಲ್ಲ ಬರೀ ನೆಗಡಿಯಲ್ಲಿ ಬಂದು ನಿಂತ್ರೆ ಇವ್ರಿಗೆ ನೆಗಡಿ ಬಂದು ಗಂಟೆ ಕಿರಿಕಿರಿ ಆಗಿ ಶ್ವಾಸಕೋಶ ಕಫ ಹೋಗಿ ನಿಬುಲೈಸೇಷನ್ ಆಗಿ ಇಂಜೆಕ್ಷನ್ ಹಾಕೋವರೆಗೂ ವಾಸಿ ಆಗಲ್ಲ. ಅದಕ್ಕೋಸ್ಕರ ವರ್ಷಕ್ಕೊಂದ್ಸರಿ ಇವರು ಫ್ಲೂ ವ್ಯಾಕ್ಸಿನ್ ತಗೋಬೇಕು, ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್, ನ್ಯೂಮೋಕಾಕಲ್ ವ್ಯಾಕ್ಸಿನ್ಸ್ ತಗೋಬೇಕು, ಯೂಶಲಿ ಲೈಫ್ ಟೈಮ್ ಒಂದ್ಸರಿ. ಮೂರನೇದು, ಮನೇಲಿ ಯಾರಿಗೇ ಆಗಲಿ ಕಫ ಕೆಮ್ಮು ಬಂದಾಗ ಅವರಿಂದ ಇವರು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ನಾವು ಕೋವಿಡ್ ಅಲ್ಲಿ ಏನು ಪಾಲಿಸಿದ್ವಲ್ಲ ಹಾಗೆ ಹ್ಯಾಂಡ್ ವಾಶ್ ಮೇಂಟೈನ್ ಮಾಡಬೇಕು, ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಯಾರಿಗೆ ಕೆಮ್ಮು ಕಫ ಸ್ಟಾರ್ಟ್ ಆದ್ರೂ ಮಾಸ್ಕ್ ಹಾಕಬೇಕು. 4ನೇದು, ತುಂಬಾ ಥಂಡಿ ವಾತಾವರಣದಲ್ಲಿ ಆಚೆ ಹೋಗಬಾರ್ದು. ಅದು ನೀವು ಬೆಳಗ್ಗೆ ವಾಕಿಂಗ್ ಹೋಗ್ತೀರಾ, ಸಂಜೆ ವಾಕಿಂಗ್ ಹೋಗ್ತೀರಾ ಅಂದ್ರೆ ತುಂಬಾ ಥಂಡಿ ವಾತಾವರಣದಲ್ಲಿ ಆಚೆ ಹೋಗಬೇಡಿ. ಕ್ರೌಡೆಡ್ ಪ್ಲೇಸಸ್ ಅಲ್ಲಿ, ಫಂಕ್ಷನ್ಸ್ ಹಾಲ್ದಲ್ಲಿ ಜನಜಂಗುಳಿ ಜಾಸ್ತಿ ಇದ್ದಾಗ ಹೋದಾಗ ಮಾಸ್ಕ್. ಸೊ ಇವು ಮಾಡೋದ್ರಿಂದ ಏನಾಗುತ್ತೆ, ನೀವು ಅದೇ ಕಾರಣಕ್ಕೆ ತುತ್ತಾಗೋದಿಲ್ಲ, ಇರೋದನ್ನ ಕಾಪಾಡ್ಕೊಂಡು ಹೋಗ್ತೀವಿ. ಶ್ವಾಸಕೋಶ ಚೆನ್ನಾಗಿರ್ಬೇಕು, ಉಸಿರು ಎಕ್ಸರ್ಸೈಸ್ ಮಾಡಬೇಕು ಅಂದ್ರೆ ತೂಕನೂ ಕಂಟ್ರೋಲ್ ಇರಬೇಕು. ನಾವು ತೂಕ ಯಾವಾಗ ಕಂಟ್ರೋಲ್ ಇರಲ್ವೋ ಇವ್ಯಾವು ಇದೇ ತರ BP, ಶುಗರು, ಥೈರಾಯ್ಡು ಇರೋರ್ಗೆ ಏನಾಗುತ್ತೆ, ಶ್ವಾಸಕೋಶದ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನೀವು ಬೇರೆ ನಿಮಗೆ ಕಾಯಿಲೆಗಳಿದ್ರು ಥೈರಾಯ್ಡ್ ಆಗಲಿ, ಶುಗರ್ ಆಗಲಿ, BP ಆಗಲಿ, ಕೊಲೆಸ್ಟ್ರಾಲ್ ಆಗಲಿ ಅದಕ್ಕೂ ಗಮನ ಕೊಟ್ಟು ಅವನು ಕಂಟ್ರೋಲ್ ಇಟ್ಕೋಬೇಕು. ಕೊನೆಯಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ BP, ಶುಗರು, ಆಕ್ಸಿಡೆಂಟ್ಸು, ಕ್ಯಾನ್ಸರು ಮುಖ್ಯ, ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಅದು ಬಿಟ್ಟು ಬೇರೆ ಕಾಯಿಲೆಗಳು ಜನಸಾಮಾನ್ಯರಿಗೆ ಸಮಸ್ಯೆ ಕೊಡ್ತಿರೋದು ಇದು COPD ಅಂತ, ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಏರ್ ಡಿಸೀಸ್. ಇದು ಆಲ್ಮೋಸ್ಟ್ 4ನೇ ಹಂತದಲ್ಲಿದೆ. ಜನಕ್ಕೆ ಸಮಸ್ಯೆ ಕೊಡೋದಾಗ್ಲಿ ಮಾರಣಾಂತಿಕ ಕಾರಣವಾಗಲಿ. ಇದು ಕಾಯಿಲೆ ಡೆತ್ ಆಗಿಲ್ಲ ಅಂದ್ರೂ ಕೂಡ ಇದರಿಂದ ಆಗೋ ಲಾಸ್ ತುಂಬಾ ಜಾಸ್ತಿ. ಯಾಕಂದ್ರೆ ಕೆಲಸ ಮಾಡೋ ವ್ಯಕ್ತಿ ಹಾಸ್ಪಿಟ್ಲಿಗೆ ಗುರಿ ಆಗ್ತಾರೆ, ಕೆಲಸ ಮಾಡೋ ವ್ಯಕ್ತಿ ಮನೆ ಬೆಡ್ ಮೇಲೆ ಕೂರ್ತಾರೆ, ಕೆಲಸ ಮಾಡೋ ವ್ಯಕ್ತಿ ಆಕ್ಸಿಜನ್ಗೆ ಮರಳಾಗ್ಬಿಡ್ತಾರೆ. ಮುಂಚಿತವಾಗೇನೆ ಇದನ್ನ ತಿಳ್ಕೊಂಡು ತಡೆಯೋದು ಬೆಟ್ರು. ತಡೆಯೋದು ಹೇಗೆ? ಫಸ್ಟ್ ಸ್ಮೋಕಿಂಗ್ ನೀವು ಮಾಡಬಾರ್ದು, ನಿಮ್ ಸುತ್ತಮುತ್ತ ಮಾಡೋರಿಗೆ ಮಾಡಬಾರ್ದು ಅಂತ ತಿಳುವಳಿಕೆ ಇದೆ. 2ನೇದು, ತುಂಬಾ ಡಸ್ಟ್ ಎನ್ವೈರನ್ಮೆಂಟ್ ಅಲ್ಲಿ ಇರಬೇಡ್ರಿ. 3ನೇದು, ಆದಷ್ಟು ಟೆಕ್ಸ್ಟೈಲ್ ಇಂಡಸ್ಟ್ರಿ, ಮೈನಿಂಗ್ ಇಂಡಸ್ಟ್ರಿಯಲ್ಲಿ ಇದ್ದಾಗ ಪ್ರಿಕಾಷನರಿ ಮೆಷರ್ಸ್, ನಿಮಗೆ ಕಂಪನಿ ಆಗಲಿ ಫ್ಯಾಕ್ಟರಿ ಆಗಲಿ ಏನು ಪ್ರಿಕಾಷನರಿ ಮೆಷರ್ಸ್ ಇರ್ತಾರೋ ಅದು ಖಂಡಿತವಾಗಿ ಪಾಲಿಸಬೇಕು. ಆಮೇಲೆ ಒಂದ್ಸರಿ ಸಮಸ್ಯೆ ಬಂದ ಮೇಲೆ ಇಮಿಡಿಯೇಟ್ ಆಗಿ ಆ ವಾತಾವರಣದಿಂದ ಆಚೆ ಬರಬೇಕು, ಡಾಕ್ಟರ್ನ ಭೇಟಿ ಮಾಡಿ ಅದೇನು ಪ್ರೊಸೀಜರ್ ಇದೆಯೋ ಅದು ಫಾಲೋ ಮಾಡಿ ವ್ಯಾಕ್ಸಿನೇಷನ್ ತಗೋಬೇಕು. ಕಫ ಕೆಮ್ಮು ಸಮಸ್ಯೆಗಳು ಆಗದಂಗೆ ಕಾಪಾಡ್ಕೋಬೇಕು. ಥ್ಯಾಂಕ್ ಯು.